ದೇವರ ನಾಮಕ್ಕೆ ಸ್ತೋತ್ರ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ಇವತ್ತು ಒಂದು ಮಾತಾಡಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ಹೇಳ್ತಾ ಇದ್ದಾನೆ, ದೇವರು ನಂಬಿಗಸ್ತಾನು, ಮನುಷ್ಯರಲ್ಲ. ನಂಬಿಕೆ ಕಮ್ಮಾದಾಗ ನಾವು ನಂಬಿಕೆ ಹೆಚ್ಚು ಮಾಡ್ಕೋಬೇಕು. ಕರ್ತನು ನಂಬಿಗಸ್ತಾನು, ಆತನು ಹೇಳಿದ್ದು ಮಾತಾಡಿದ್ದು ಖಂಡಿತ ನೆರವೇರಿಸ್ತಾನೆ. ನಂಬಿಕೆ ಕಳ್ಕೊಬೇಡ್ರಿ. ನಂಬಿಕೆ ಕಳ್ಕೊಂಡ್ರೆ, ನಂಬಿಕೆಗೆ ಕಮ್ಮಾಯಿತು ನಮ್ಮ ಜೀವನದಾಗ ಅಂತಂದರೆ ಪ್ರಾರ್ಥನೆದಾಗ ಬೆಳೆಯೋಕ್ಕಾಗೋದಿಲ್ಲ. ಹಲ್ಲೆಲೂಯಾ. ಆರಾಧನೆದಾಗ ಬೆಳೆಯೋಕ್ಕಾಗಲ್ಲ, ವಾಕ್ಯ ಓದೋಕ್ಕೆ ಆಗೋದಿಲ್ಲ, ಉಪವಾಸ ಮಾಡೋಕ್ಕಾಗೋದಿಲ್ಲ. ನಂಬಿಕೆಯಿಂದನೇ ದೇವರು ನಿಮ್ಮ ಜೀವನದಾಗ ಕಾರ್ಯ ಮಾಡ್ತಾನೆ. ನಂಬಿಗಸ್ತನು ನೀವಲ್ಲ, ನಂಬಿಗಸ್ತನು ನಾವಲ್ಲ, ನಂಬಿಗಸ್ತನು ದೇವರು. ನಂಬಿಗಸ್ತನಾನ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿದ್ದು ದೊಡ್ಡ ರೋಗ ಬಿಡುಗಡೆ ಆಗ್ತದೆ. ನಂಬಿಕೆ ಇಟ್ಟು ಮಾಡಿದ್ದು ಪ್ರಾರ್ಥನೆ ಎಂಥ ದರಿದ್ರ, ಆ ಪುಷ್ಟಾತ್ಮ ಮಾಟ ಮಂತ್ರ ಎಲ್ಲ ಬಿಡುಗಡೆ ಆಗ್ತದೆ. ನಂಬಿಕಿಟ್ಟು ಮಾಡಿದ ಪ್ರಾರ್ಥನೆ ದೇವರು ಮೆಚ್ಚುತ್ತಾನೆ. ನಂಬಿಕಿಟ್ಟು ಮಾಡಿದ ಪ್ರಾರ್ಥನೆ ದೇವರು ಉತ್ತರ ಕೊಡ್ತಾನೆ. ನಂಬಿಕಿಟ್ಟು ಮಾಡಿದ ಪ್ರಾರ್ಥನೆ ಏನು ನೀನು ಮಾಡಿರ್ತಿದ್ದಿ ಪ್ರಾರ್ಥನೆ ಅದ್ರಾಗ ಜಯ ಕೊಡ್ತಾನೆ. ದೇವರಿಗೆ ಸ್ತೋತ್ರ. ನೀನು ಜಯ ಹೊಂದ್ಕೋಬೇಕು. ನೀನು ನಂಬಿಕೆ ಇಡು. ನಂಬಿಕೆಯಲ್ಲಿಂತ ವಿಶ್ವಾಸದಲ್ಲಿಂತ ಕಮ್ಮಾಗಬಾರ್ದು. ನಂಬಿಕೆ ಹೆಚ್ಚಾಗಬೇಕು. ನಂಬಿಕೆದಾಗ ಇನ್ನೂ ಮುಂದೆ ಬರಬೇಕು. ನಂಬಿಕೆ ನಿನ್ನ ಜೀವನದಾಗ ಆದಂತಂದರೆ ದೇವರಿಗೆ ಸ್ತೋತ್ರ. ನಿನ್ನ ಪ್ರಾರ್ಥನೆದ ಉತ್ತರ ಇವತ್ತಿಲ್ಲ ನಾಳೆ ನೆರವೇರಿಸ್ತಾನೆ. ನಂಬಿಕೆ ಇಡು. ನಂಬಿಕೆಯಲ್ಲಿಂತನೇ ದೇವರು ನಮ್ಮ ಪ್ರಾರ್ಥನೆ ಕೇಳಿ ಮೆಚ್ಚುತ್ತಾನೆ. ನಂಬಿಕೆ ಇರಲಿಲ್ಲ ಅಂತಂದರೆ ಪ್ರಾರ್ಥನೆ ಮಾಡೋಕ್ಕೆ ಭೀ ಆಗೋದಿಲ್ಲ. ನಂಬಿಕೆ ಇತ್ತಂದರೆ ಪ್ರಾರ್ಥನೆ ಮಾಡೋಕ್ಕೆ ಸಾಧ್ಯ. ಆಮೇಲೆ ಹಲ್ಲೆಲೂಯಾ. ನಂಬಿಕೆ ಇನ್ನು ಹೆಚ್ಚಾಗಿ ದೇವ್ರ ಹತ್ರ ಪ್ರಾರ್ಥನೆದಾಗ ಬೆಳೆಸ್ತದ. ನಂಬಿಕೆ ಪ್ರಾರ್ಥನೆದಾಗ ಕೂಡಿಸ್ತದ. ನಂಬಿಕೆಯಲ್ಲಿಂತ ಮಾಡಿದ ಪ್ರಾರ್ಥನೆ ನಿನ್ನ ಜೀವನದಾಗ ಅದ್ಭುತ ಆಗ್ತದೆ. ಆಮೇಲೆ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ನಂಬಿಕೆ ಕಳ್ಕೊಬೇಡ್ರಿ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.